ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೆಎಫ್ ಐ ಇನ್ಸೈಡರ್. ನಾನು ನಾಗಬಾಡ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ತಮ್ಮನೇಲಿ ನೋಡಿರ್ತೀರಾ ಲಕ್ಕಿ ಮ್ಯಾನ್ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ನಾನು ರಿವ್ಯೂ ಮಾಡಲ್ಲ ಈ ಸಿನಿಮಾನ, ಬಟ್ ನಂಗೆ ಸಿನಿಮಾ ನೋಡ್ತಾ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಿಜವಾಗ್ಲೂ ಅಪ್ಪು ಸರ್ನ ನಾವು ತುಂಬ ಹೆಂಗೆ ಅಂದರೆ ಜೇಮ್ಸ್ ಮೂವಿಕಿನ್ನ ಇದರಲ್ಲಿ ತುಂಬ ಸಖತ್ತಾಗಿ ತೋರಿಸಿದರೆ, ನಿಜವಾಗ್ಲೂ ದೇವ್ರ ರೂಪದಲ್ಲಿ ಅವರು ಇವಾಗ ಬಂದು ಹಂಗೆ ದೇವ್ರ ರೂಪದಲ್ಲಿ ಹೋದ್ರು ಅಂತ ಅನ್ಬೋದು. ಆ ಥರ ಫೀಲ್ ಆಗುತ್ತೆ. ತುಂಬ ನಾನೇ ಇಲ್ಲ, ನಾನು ಈಗಲೂ ಕಣ್ಣು ಕೆಂಪುಗವೆ, ಯಾಕೆಂದರೆ ಅಷ್ಟು ಅಲ್ಲಿ ಒಂಥರ ಫೀಲ್ ಆಯಿತು. ಅಲ್ಲಿ ಎಷ್ಟೊಂದು ಜನ ಥಿಯೇಟ್ರಲ್ಲಿ ನೋಡ್ತಾ ಹತ್ತು ಬಿಡ್ತಾರೆ. ಕೊನೆಯಲ್ಲಿ ಒಂದು ಮೇಕಿಂಗ್ ವೀಡಿಯೋ ಬರುತ್ತೆ ಸಿನಿಮಾ ಆಯಿತು ಅಂತ, ದಯವಿಟ್ಟು ಆಚಡಿಗೆ ಎದ್ದು ಬರಬೇಡ್ರಿ. ಆ ಮೇಕಿಂಗ್ ವೀಡಿಯೋ ನೋಡಿ ನಿಜವಾಗ್ಲೂ ಕಣ್ಣಂಚಲ್ಲಿ ನೀರು ತುಂಬ್ಕೊಂಬಿಡುತ್ತೆ. ಅಷ್ಟು ಸಖತ್ತಾಗಿ ಅವ್ರ ಜೊತೆಯಲ್ಲಿ ಲಾಸ್ಟು ಅಂದರೆ ಡಾಕ್ಯುಮೆಂಟ್ರಿ ಸಿನಿಮಾ ಇದೆ ಇನ್ನೊಂದು, ಈ ಫಿಲಮ್ಮು ಫಿಲಮ್ ರೂಪದಲ್ಲಿ ಲಾಸ್ಟ್ ಬಂದಿದ್ದು ಒಂಥರ ತುಂಬ ನನಗೆ ಮಾತು ಬರ್ತಾಯಿಲ್ಲ. ಓಕೆ, ಅದು ಅದು ಹೊರತುಪಡಿಸಿ ಸಿನಿಮಾ ಕಡೆ ಬರೋದಾದರೆ ಸಿನಿಮಾದ ಒಂದು ಲೈನ್ ಸ್ಟೋರಿ ಹೇಳಬೇಕಂದ್ರೆ, ಒಬ್ಬ ಡೈವರ್ಸ್ ಕೊಡೋಕ್ಕಂತ ಹೋಗಿರ್ತಾರೆ. ಸೊ ಆ ಡೈವರ್ಸ್ ತಪ್ಪಿಸ್ಬೇಕಂತ ಆ ದೇವರು ಅವನಿಗೆ ಹಿಂಗಿಂಗೆ ಆಯಿತು, ಹಿಂಗಿಂಗೆ ಹಿಂಗಿಂಗೆ ಅಂತ ಹಿಂಗೆ ತೋರಿಸ್ತಾರೆ. ಅದೇನೇನು ಆಯಿತು ಅದು ಯಾರು ತೋರಿಸ್ತಾರೆ ಆಲ್ಮೋಸ್ಟ್ ಗೊತ್ತು ಎಲ್ಲರಿಗೂ. ಅಪ್ಪಿಸ್ತಾರೆ ದೇವರು, ತೊ ಅವನಿಗೆ ಅರ್ಥ ಮಾಡಿಸ್ತಾರೆ. ತಿರ್ಗಿ ಅವನು ವಾಪಸ್ ಬರ್ತಾನೆ. ಆಮೇಲೆ ಯಾರನ್ನ ಮದುವೆ ಆಗ್ತಾನೆ, ಇಬ್ಬರು ಹೀರೋಯಿನ್ನು ಯಾರ್ಯಾರು ಏನೇನಕ್ಕೆ ಅದೆಲ್ಲ ಸಿನಿಮಾದಲ್ಲಿ ನೋಡಿ. ನಿಜವಾಗ್ಲೂ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಡಾರ್ಲಿಂಗ್ ಕೃಷ್ಣ ಸರ್, ಇಂಥ ಡಾರ್ಲಿಂಗ್ ಕೃಷ್ಣ ಸರ್ ಬಿಟ್ಟರೆ ಇಂಥ ಆ್ಯಕ್ಟಿಂಗ್ ನಾನು ಬೇರೆಯವ್ರ ಕೈಲಿ ಮಾಡ್ಸೋಕ್ಕಾಗಲ್ಲ. ಅವರು ಈ ಥರ ಫಿಲಮ್ಸ್ಗಳು, ಲವ್ ಫಿಲಮ್ಸ್ಗಳು, ಲವ್ ಮೊಕ್ಟೆಲ್ ಟು, ಇಬ್ಬಿಬ್ರು ಹೀರೋಯಿನ್ ಇರೋವು, ಇಂಥವೆಲ್ಲ ಎಮೋಷನ್ ಕ್ಯಾರಿ ಮಾಡೋಕ್ಕಾಗೋದು ಒಂದೊಂದೊಂದು ಹೀರೋ ನಮ್ಮ ಇಂಡಸ್ಟ್ರಿಲಿ ಅತ್ಯಸ ತಗ್ಗದಲ್ಲೇ ಡಾರ್ಲಿಂಗ್ ಕೃಷ್ಣ ನವಾಜ್ ಹೇಳಿದ್ನಲ್ಲ ಆ ಥರ. ಡಾರ್ಲಿಂಗ್ ಕೃಷ್ಣ ಸರ್ ಮಾತ್ರನೇ ತುಂಬ ಸಖತ್ ಆ್ಯಕ್ಟಿಂಗ್ ಮಾಡೋರೆ, ಆ್ಯಂಡ್ ಹೀರೋಯಿನ್ ಆಗ್ಬೋದು. ತುಂಬ ಕತೆನೇ ಏನೋ ಒಂಥರ ನನಗೆ ತುಂಬ ಎಲ್ಲೂ ಬೋರ್ ಅಂತೂ ಓಡಿಸ್ಲಿಲ್ಲ. ಆ್ಯಂಡ್ ಅಪ್ಪು ಸರ್ನ ನೋಡಿದಂತೂ ಅಪ್ಪು ಸರ್ನ ನೋಡೋದಕ್ಕೆ ಆ ಲಾಸ್ಟ್ ಸೀನ್ ನೋಡೋದಕ್ಕೆ ಹೋಗ್ಬೇಕು ಸಿನಿಮಾಗೆ, ಆ ಥರ ಇದೆ. ಆ್ಯಂಡ್ ಬರೀ ಅಪ್ಪು ಸರ್ಗೆ ಹೋಗ್ಬೇಕಾ ಗುರು, ಬರೀ ಇಲ್ಲ ಗುರು ನಮಗೆ ಎಮೋಷನ್ಸ್ ಇಲ್ಲ ಗುರು ನಮಗೆ, ಬರೀ ಸಿನಿಮಾ ಹೆಂಗೈತೆ ಹೇಳು ಗುರು ಅಂತ ಅಂದರೆ, ಸಿನಿಮಾ ನಿಜವಾಗ್ಲೂ ತುಂಬ ಸಖತ್ತಾಗಿ ಬಂದಿದೆ. ನೀವು ಒಂದ್ಸತಿ ಹೋಗಿ ಥಿಯೇಟ್ರಿಗೆ ನೋಡಿ, ಹೋಗಿ ನೋಡಾದ್ಮೇಲೆ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ನನಗೆ ಹೇಳಿ, ನಾನು ನಿಮಗೆ ಫೋನ್ಪೇ ಮಾಡ್ತೀನಿ 100% ಕಮೆಂಟ್ ಮಾಡಿ ಅಂತ ಹೇಳ್ತಾ. ನಿಮ್ಗೆ ಹೆಂಗೆ ಇಷ್ಟ ಆಯಿತು ನೀವು ನೋಡಿರೋರು, ಆ್ಯಂಡ್ ನೋಡಾದ್ಮೇಲೆ ಯಾರು ಬಂದು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ. ಆ್ಯಂಡ್ ಆ್ಯಡ್ಸ್ ಆಫ್ ಎಲ್ಲ ಟೆಕ್ನಿಷಿಯನ್ಸ್ ಟೀಮ್ಗೆ. ಆ್ಯಂಡ್ ಸಾಂಗ್ಗಳು ಕೂಡ ಒಂದು ಎರಡು ಅದ್ಭುತವಾಗಿ ಬಂದಿದ್ದಾವೆ ಸಾಂಗ್ಗಳು. ಆ್ಯಂಡ್ ಲಾಸ್ಟಲ್ಲಿ ಪ್ರಭುದೇವ ಸರ್ ಜೊತೆ ಒಂದು ಸಾಂಗ್ ಇದೆ, ಅದು ಕೂಡ ರಾಕ್ ರಾಂಗ್ ಬ್ಯಾಂಡ್ ಬಜಾಯಿಸಿದ್ದಾರೆ ಆ ಸಾಂಗು. ಅವ್ರದ್ದು ಜೇಮ್ಸ್ಕಿನ್ನ ನನಗೆ ಇದರಲ್ಲಿ ತುಂಬ ಇನ್ನೂ ನನಗೆ ಅವ್ರ ಲಾಸ್ಟ್ ಫಿಲಮ್ ದೇವರಾಗಿ ದೇವರಾಗೆ ಹೊರಟೋಗ್ಬಿಟ್ರು, ನಿಜವಾಗ್ಲೂ ದೇವರು ಅಂತ ನನಗೆ ಫೀಲ್ ಆಗಿ ಹೋಗ್ಬಿಡ್ತು ನನಗೆ ಅಲ್ಲಿ ಸೀನ್ಸ್ ನೋಡಿದಾಗ. ಹ್ಯಾಡ್ಸ್ ಆಫ್ ಎಲ್ಲ ಟೆಕ್ನಿಷಿಯನ್ಸ್ಗೂ, ಒಳ್ಳೇದಾಗಲಿ ಫಿಲಮ್ಗೆ. ದಯವಿಟ್ಟು ಹೋಗಿ ಥಿಯೇಟರಲ್ಲಿ ಸಿನಿಮಾ ನೋಡಿ, ಆ್ಯಂಡ್ ಒಳ್ಳೇದಾಗಲಿ ಡಾರ್ಲಿಂಗ್ ಕೃಷ್ಣ ಸರ್ಗೆ ಮತ್ತು ಆ್ಯಂಡ್ ಎಲ್ಲ ಅವ್ರ ಟೀಮ್ಗೆ, ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಆ್ಯಂಡ್ ಎಲ್ಲರಿಗೂ. ಆ್ಯಂಡ್ ಜೈ ಅಪ್ಪು ಬಸ್, ಬೈ ಬೈ.